Z5 ಆಪ್ ಡೌನ್ಲೋಡ್ ಮಾಡಿ ಮತ್ತು ಸಂಪೂರ್ಣ ಸಂಚಿಕೆಗಳನ್ನು ಉಚಿತವಾಗಿ ನೋಡಿ. ಸಾಕ್ಷಿಗೆ ಯಾಕಪ್ಪ ಇಂಥ ಬುದ್ಧಿ ಕೊಟ್ಟೆ? ಒಬ್ಬಳೇ ಮಗಳು, ಅವಳ ಗಂಡ, ಅವಳ ಸಂಸಾರ ಅಂತ ಚೆನ್ನಾಗಿರ್ಲಿ ಅಂತ ನಾನು ಅದೆಷ್ಟು ಆಸೆ ಪಟ್ಟಿದ್ದೆ. ಯಾಕೆ ಏನೇನೋ ಯೋಚನೆ ಮಾಡ್ತಾ ಇದ್ದೀರಾ? ಸಮಾಧಾನ ಮಾಡ್ಕೊಳ್ಳಿ, ಎಲ್ಲ ನೀವು ಅನ್ಕೊಂಡ ಹಾಗೆ ನಡೀತಿದೆಯಲ್ಲ. ಕಮಲ್ ಒಳ್ಳೆಯವರೇ, ಅವರು ಸಾಕ್ಷಿನ ಚೆನ್ನಾಗಿ ನೋಡ್ಕೋತಾರೆ. ಅದು ಅಲ್ಲದೆ ಬಾಸ್ ಮನೆಯವರೇ ಖುದ್ದಾಗಿ ಇಷ್ಟಪಟ್ಟು ಈ ಸಂಬಂಧ ಬೆಳೆಸಿರೋದಲ್ವಾ? ಸಣ್ಣ ಪುಟ್ಟ ತಪ್ಪು ನಡೆದ್ರು ಅವ್ರು ಅನುಸರಿಸ್ಕೊಂಡು ಹೋಗ್ತಾರೆ. ನೀವೇನು ಯೋಚನೆ ಮಾಡಬೇಡಿ. ದೇವರ ದಯದಿಂದ ಅಷ್ಟಾದ್ರೆ ಸಾಕು. ವಾಸಂತಿ, ಮತ್ತೆ ಅವಳು ಆ ಮನೆ ಹಾಳೆ ರಘು ಬಗ್ಗೆ ತಲೆ ಕೆಡಿಸ್ಕೊಂಡು ಕೆಟ್ಟ ನಿರ್ಧಾರ ತಗೊಳ್ದಿರೋ ಹಾಗೆ ನೀನು ನೋಡ್ಕೋಬೇಕಮ್ಮ. ಅವಳು ಮದುವೆ ಆಗೋವರೆಗೂ ಕಣ್ಣಲ್ಲಿ ಕಣ್ಣಿಟ್ಟು ಅವಳನ್ನ ಕಾಯೋ ಜವಾಬ್ದಾರಿ ನಿಂದು ವಾಸಂತಿ. ಸರಿ ಮಾ, ಹಾಗೆ ಆಗ್ಲಿ. ದುಡವನು ಅಜ್ಜಿ ತೋಟ ಸೇರ್ಕೋಬಿಟ್ರು. ಈಗ ಸಾಕ್ಷತೆ ಜೊತೆ ಯಾರು ಇಲ್ವಲ್ಲಪ್ಪ. ಕಣುಷ, ಯಾಕಪ್ಪ ಅತ್ತೆ ಇಷ್ಟೊಂದು ಕಷ್ಟ ಕೊಡ್ತಾ ಇದೀಯಾ? ಸ್ಪತಯೇ ನಮಸ್ಸಖೀನಾಂ ಪುರಗಾಣಾಂ ಚಕ್ಷುಷೇ ನಮೋ ದಿವೇ ನಮ ಪ್ರತಿಭಯೇ ಸಪ್ರದ ಸಭಾ ಮೇ ಗೋಪಾಯ ಏಚ ಸಭ್ಯ ಸಭಾಸದ ಧೋನೀಂದ್ರಯ ವತಕ್ಕುರ ಸುರಮಾಯುರುಪಾಸತ ಸರ್ವೇಭ್ಯೋ ಭಕ್ತಮಹೇಶ್ವರೇಭ್ಯ ನಮಃ. ತದೇವ ಲಗ್ನಂ ಸದನಂತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತೇತೇಂದ್ರಿಯಂ ಸ್ಮರಾಮೇ ಸುಮೂರ್ತಸ್ತು ಸ್ವಪ್ರತಿಷ್ಠಿತಮಸ್ತು. ಸರ್, ಎಲ್ಲ ಸಿದ್ಧತೆ ಆಗಿದೆ, ವರನ್ ಕರೆಸ್ಬೋದಾ? ಖಂಡಿತ ಕರೆಸ್ಬೋದು ಶಾಸ್ತ್ರಿಗಳೇ. ಸರ್, ವರನ್ ತಂದೆ ತಾಯಿ ಬಂದು ಅಸೆಂಬ್ಲಿ ಮೇಲೆ ಕೂತ್ಕೊಳ್ಳಿ. ಸರ್, ವರನ್ ಕರೆಸಿ ವರ ಪೂಜೆಗೆ. ಸರ್, ದಂಪತಿ ಸಮೇತ ಅಸೆಂಬ್ಲಿ ಮೇಲೆ ಕೂತ್ಕೊಳ್ಳಿ. ಒಳ್ಳೆ ಗಂಡನ್ ಮನೆಗೆ ಹೋಗ್ಬರ್ತಾರ, ಇಷ್ಟು ಬೇಜಾರು ಮಾಡ್ಕೊಂಡಿದ್ಯಾ? ಏನಾಯ್ತು ಅಂಜಲಿ? ಸುಮ್ನೆ ಜೋಕ್ ಮಾಡ್ಬೇಡ, ನಾನು ತುಂಬಾ ಸೀರಿಯಸ್ ಆಗಿದ್ದೀನಿ ಗೊತ್ತಾ? ಅಯ್ಯಯ್ಯಪ್ಪ, ಓಕೆ ಓಕೆ, ಸಾರಿ. ಏನಾಯ್ತು ಅಂತ ಹೇಳು ಅಂಜಲಿ. ನೋಡೋಣ, ಸಾಕ್ಷಾತ್ ಹೆಲ್ಪ್ ಮಾಡಲ್ವಂತೆ. ಹೌದಾ? ಅವ್ರು ಹಾಗಂತ ಹೇಳಿದ್ರ? ಕಮಲ್ ಅಂಕ ಜೊತೆ ಮದ್ವೆ ಮಾಡ್ತೀನಿ ಅಂತ ಅಜ್ಜಿಗೆ ಪ್ರಾಮಿಸ್ ಮಾಡಿ.
ಅದಕ್ಕೆ ಎಲ್ಲ ಉಲ್ಟಾಗ್ತಿದೆ. ಇನ್ನು ನಾವೀ ಮದ್ವೆ ತಡಿಯಕ್ಕಾಗಲ್ಲ. ಯಾಕೆ ಮದ್ವೆ ತಡಿಯಕ್ಕಾಗಲ್ಲ? ಕಮಲ್ ಅಂಕಲ್ ರೂಮ್ ದೊಡ್ಡ ಗೋಡೆ ಮಾಡಿ ಅವನ್ನ ಅಲ್ಲೇ ಕೂಡಕ್ ಬಿಡ್ತೀನಿ. ಮಾತಿದ್ರೆ ಗೋಡೆ ಮಾಡ್ತೀನಿ ಅಂತೀಯ, ಅದು ಮ್ಯಾಜಿಕ್ ಅಲ್ವಾ? ನೀನ್ ತಲೆ ಕಟ್ಟಿದ್ಯಾ? ಸ್ಟ್ಯಾಚು ಮಾಡುದು ಮ್ಯಾಜಿಕ್ ತಲೆ? ಗುಂಡು ತರ ಆಡ್ತೀಯಲ್ಲ, ತಲೆ ಫುಲ್ ಖಾಲಿ ಆಗೋಗಿದೆ. ನೀನು ಸೋರ ಬುರುಡೆ ಆಗೋಗಿದ್ಯಾ? ನೀನ್ ನಂಬ್ಕೊಂಡು ಅತ್ತೆ ಹಳ್ಳ ಹಿಡ್ಕೊಂಡು ಹೋದ್ರು, ನನ್ ತಲೆ ಕಟ್ಟ ಹೋಗ್ತಿದೆ ನೋಡು. ಅಂಜಲಿ, ನಿನ್ ಕೈಲಿ ಹೆಂಗ್ ನೆಟ್ಟಗ್ ಮಾಡಂಗಿದ್ರ ಮಾಡು, ಇಲ್ಲಾಂದ್ರೆ ಹೊಟ್ಟೋಗ. ಮೋಸ್ಟ್ಲಿ ಸಿಟ್ಟು ಮಾಡ್ಕೊಂಡು ಹೊರಟೋದ್ಲು ಅನ್ಸುತ್ತೆ. ಈ ಮದುವೆ ಮನೆಯಲ್ಲಿ ಏನು ಎಡ್ವರ್ಟ್ ಮಾಡ್ತಾಳೋ ಏನೋ. ಅಕ್ಕ, ಕಮಲ್ ರೂಮಲ್ಲಿ ಕಾಣ್ತಾ ಇಲ್ಲ. ರೂಮಲ್ಲಿ ಇಲ್ವಾ? ಎಲ್ಲಿಗೆ ಹೋದ? ಏನೋ ಗೊತ್ತಿಲ್ಲ, ಫ್ರೆಂಡ್ಸು ಕಾಣ್ತಾ ಇಲ್ಲ. ಏನು ಇವತ್ತಿನ ದಿವಸ ಹೇಳ್ದೆ ಕೇಳಿದ್ವಿ, ಎಲ್ಲೋ ಹೋದ? ರೀ, ಮೊದಲು ಒಂದು ಫೋನ್ ಮಾಡಿ, ಅವ್ನು ಎಲ್ಲಿದ್ದಾನೆ ಅಂತ ಕೇಳಿ. ಒಳ್ಳೆ ಗೋಳ ಆಯ್ತಲ್ಲ. ಸರ್, ಎಲ್ಲಿ ಗಂಡು? ಇಲ್ಲೇ, ಎಲ್ಲ ಹೋಗಿದ್ದಾನೆ, ಬಂದ್ಬಿಡ್ತಾನೆ. ಸರಿ ಗೀತಾ, ಎಲ್ಲಿ ಹೋದ್ನ ಏನೋ ಗೊತ್ತಿಲ್ಲ, ರಿಸೀವೂ ಮಾಡ್ತಿಲ್ಲ ಫೋನ್ನ. ಇರ್ರೆಸ್ಪಾನ್ಸಿಬಲ್ ಫೆಲ. ಇದ್ರಲ್ಲಿ ಸಾಕ್ಷಿದೇನಾದ್ರೂ ಕಿತಾಪಾತಿ ಇರ್ಬೋದಾ? ಅವಳೇನ್ ಮಾಡ್ತಿದ್ದಾಳೆ ನೋಡ್ತೀನಿ. ಇದು ಆ ಭೂತದ ಕೆಲಸನೇ ಇರಬೇಕು. ಬಂದ ತಕ್ಷಣ ಕಳಶ ಬೀಳಿಸ್ತು, ಈಗ ಗಂಡನ್ನೇ ಮಾಯ ಮಾಡಿದೆ ಅನ್ಸುತ್ತೆ. ಇಲ್ಲ ದೊಡ್ಡಪ್ಪ, ನಾನ್ ಯಾವ ಮ್ಯಾಜಿಕ್ ಮಾಡಿಲ್ಲ. ಆ ಕಮಲ್ ಅಂಕಲ್ನ ಎಲ್ಲಿಯೋ ಮಾಯನೂ ಮಾಡಿಲ್ಲ. ನಂಗೆಲ್ಲ ಗೊತ್ತು ನಿಂದೆ ಆ ಕೆಲಸ. ಒಂದು ಗತಿ ಕಾಣಿಸ್ದೆ ನಾನು ತಪ್ಪು ಮಾಡಿಬಿಟ್ಟೆ. ದೇವೇ, ಹೇಗಾದರೂ ಮಾಡಿ ಮದುವೆ ನಿರ್ವಿಘ್ನವಾಗಿ ನಡೆಯೋ ಹಾಗೆ ಮಾಡಿಬಿಡಪ್ಪ. ಓ ಮಿಸ್ಟರ್ ರಘು, ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ. ನಿಮ್ಮ ಪ್ರೀತಿಗೋಸ್ಕರ ನಾನೊಂದು ಫೋನ್ ಮಾಡಿದ್ದೆ, ಎದ್ನೋ ಬಿದ್ನೋ ಅಂತ ಹೊಡ್ಬಂದಲ್ಲ. ಯುವರ್ ಲವ್ ಗ್ರೇಟ್, ವೆರಿ ಗ್ರೇಟ್ ಬಾಯ್ಸ್. ಮಧುವ ನನಗೆ ಶುರು ಹಚ್ಕೊಳ್ಳಿ. ಬೇಡ ರಘು, ನೀನ್ ಹೀರೋನು ಅಲ್ಲ, ನಾನ್ ವಿಲನು ಅಲ್ಲ. ನೀನ್ ಮದುವೆ ಮನೆ ಬಂದ್ರು ಏನು ಮಾಡೋದಕ್ಕಾಗಲ್ಲ. ನಿನ್ನ ಮುಂದೆನೆ ಸಾಕ್ಷಿ ಕೊರಳಿ ತಾಳಿ ಕಟ್ಟಿ ಅನಿಮುನಿ ಕರ್ಕೊಂಡು ಹೋಗ್ತೀನಿ. ನಿನ್ನಂತ ಕೆಲ್ಸಕ್ಕೆ ಬಾರ್ದವನ್ನ ಪ್ರೀತಿಸಿದ ಹುಡುಗಿನ ನಾನ್ ಮದುವೆ ಆಗ್ತಿದ್ದೀನಿ ಅಂತ ಯಾರಿಗಾದ್ರೂ ಗೊತ್ತಾದ್ರೆ ನನ್ನ ವ್ಯಾಲ್ಯೂ ಕಮ್ಮಿ.
ಜಿ5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.